ಕೃಷ್ಣ ದೇವಕಿ ನಂದನ ಕೃಷ್ಣ ಜಗವೆಲ್ಲ ತುಂಬಿದೆ ನಿನ್ನ ಮಾಯೆ ಜಗವೆಲ್ಲ ತುಂಬಿದೆ ನಿನ್ನ ಮಾಯೆ ಅರಿತು ಬೆರೆತು ನೆನೆವೆನು ದೇವ ಅರಿತು ಬೆರೆತು ನೆನೆವೆನು ದೇವ ಜಗವೆಲ್ಲ ತುಂಬಿದೆ ನಿನ್ನ ಮಾಯೆ ಪರಮಾತ್ಮ ಕಪಟ ನಾಟಕ ಪ್ರದಾರೆ ಕೃಷ್ಣ ಕಪಟ ನಾಟಕ ಪ್ರದಾರೆ ನಾನ ರೂಪದ ಪಾತ್ರ ವಿಹಾರಿ ನಾನ ವೇಷದ ಪಾತ್ರ ವಿಹಾರಿ ಆನಂದ ನನಗಾನಂದ ಆನಂದ ಮಹದಾನಂದ ನಿನ್ನಯ ನಾಮದ ನಿನ್ನಯ ಧ್ಯಾನ ಜಗವೆಲ್ಲ ತುಂಬಿದೆ ನಿನ್ನ ಮಾಯೆ ಅರಿತು ಬೆರೆತು ನೆನೆವೆನು ದೇವ ಅರಿತು ಬೆರೆತು ನೆನೆವೆನು ದೇವ ಜಗವೆಲ್ಲ ತುಂಬಿದೆ ನಿನ್ನ ಮಾಯೆ ಶಾಂತಾಕಾರ ಶಾಂತಾಕಾರ ಜ್ಞಾನ ದೇಗುಲ ಶಾಂತಾಕಾರ ಜ್ಞಾನ ದೇಗುಲ ಶಾಂತಾಕಾರ ಜ್ಞಾನದಾಯಕ ದೇವಕಿ ನಂದನ ಶಾಂತಾಕಾರ ಕೃಷ್ಣ ಶಾಂತಾಕಾರ ಜ್ಞಾನ ದೇಗುಲ ಅನಕಿ ನಂದನ ಕಂಸ ಮಾರ್ದನ ಜಾನಕಿ ದೇವಕಿ ಕಂಸ ಮಾರ್ದನ ಜಗವೆಲ್ಲ ತುಂಬಿದೆ ನಿನ್ನ ಮಾಯೆ ಅರಿತು ಬೆರೆತು ನೆನೆವೆನು ದೇವ ಅರಿತು ಬೆರೆತು ನಲಿವೆನು ದೇವ ಜಗವೆಲ್ಲ ತುಂಬಿದೆ ನಿನ್ನ ಮಾಯೆ ದೇವಕಿ ನಂದನ ಕೃಷ್ಣ ಶ್ರೀ ಕೃಷ್ಣ ಪರಮಾತ್ಮರು ನಿದ್ರಿಸುತ್ತಿರುವರು.
ಅಥವಾ ಅದ್ಯಾವುದೋ ಲೋಕ ಕಾರ್ಯದಲ್ಲಿ ಚಿಂತಿಸುತ್ತಾ ಇರುವಂತೆ ಇರುವುದಲ್ಲ. ಶ್ರೀ ಕೃಷ್ಣ ಪರಮಾತ್ಮನ ಆಸ್ಥಾನದಲ್ಲಿ ನೆಲೆಸಿರುವ ನಾವುಗಳೆಲ್ಲವೇ ಧನ್ಯರು, ಅದೃಷ್ಟವಂತರು. ಶ್ರೀ ಕೃಷ್ಣ ಪರಮಾತ್ಮನು ನಿದ್ರೆಯಿಂದ ಎಚ್ಚರಗೊಳ್ಳುವ ತನಕ ನಾನು ಇಲ್ಲಿಯೇ ಕಾಯುವೆನು. ಭವನದ ವೈಭವ ನೋಡಲಾಶ್ಚರ್ಯವಾಗಿದೆ. ಏನಿ ಭವನದ ವೈಭವ ನೋಡಲಾನಂದವಾಗಿದೆ. ನೋಡಲಾನಂದವಾಗಿದೆ. ಏನಿ ಭವನದ ವೈಭವ ನೋಡಲಾಶ್ಚರ್ಯವಾಗಿದೆ. ಏನಿ ಭವನದ ವೈಭವ ನವಿಲು ಸಾರಂಗ ಪಕ್ಷಿಗಳಿಗೆ ಚಿತ್ರದಿ ನಗುತ್ತಿವೆ. ನವಿಲು ಸಾರಂಗ ಪಕ್ಷಿಗಳಿಗೆ ಚಿತ್ರದಿ ನಗುತ್ತಿವೆ. ಮುತ್ತು ಮಾಣಿಕ್ಯ ರತ್ನವು ಹೇಗೆ ತಳತಳಿಸುತ್ತಿವೆ. ಮುತ್ತು ಮಾಣಿಕ್ಯ ರತ್ನವು ಹೇಗೆ ತಳತಳಿಸುತ್ತಿವೆ. ದೇವಲೋಕಾದಿ ಲೋಕವೇ ಬೆರೆದು ದರಗಿಳಿದಂತಿದೆ. ದೇವಲೋಕಾದಿ ಲೋಕವೇ ಮೆರೆದು ದರಗಿಳಿದಂತಿದೆ. ಎನಿತು ಈ ಕೃಷ್ಣನ ದರ್ಪದ ಸಿರಿತನ. ಎನಿತು ಈ ಕೃಷ್ಣನ ದರ್ಪದ ಸಿರಿತನ. ಏನಿ ಭವನದ ವೈಭವ ನೋಡಲಾಶ್ಚರ್ಯವಾಗಿದೆ. ಏನಿ ಭವನದ ವೈಭವ ನೋಡಲಾನಂದವಾಗಿದೆ. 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 ಏನಿ ಭವನದ ವೈಭವ ನೋಡಲಾಶ್ಚರ್ಯವಾಗಿದೆ. ಏನಿ ಭವನದ ವೈಭವ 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 ಚಿತ್ರಕೂಟದ ವೈಭವ. ಏನೇ ಗೊಲ್ಲನ ಶಯನಾಗೃಹದ ವಿಲಾಸ ವೈಕರ್ಯ ವೈಭವ. ಅಖಂಡ ಭರತ ಖಂಡಕ್ಕೆ ಏಕೈಕ ಚಕ್ರೇಶ್ವರ ದುರಂಧರ ಈ ಛಲರಂಕಮಲ್ಲ ಕೌರೇಂದ್ರನ ಅರಮನೆಯಲ್ಲೂ ಕಾಡ ಸಿಗದಂತಹ, ಕಲ್ಪನೆಗೂ ಸಿಗದಂತಹ ವೈಖರಿ ವೈಭವ. ಆ ಮಹೇಂದ್ರನ ಅರಮನೆಯನ್ನು ಮೀರಿಸಿ ನಿಂತಿರುವಂತಹ ಈ ಗುಡಿ ಗೋಪುರಗಳು ಪರಶಿವನ ಕೈಲಾಸವನ್ನು, ಸತ್ಯ ಪಾತಾಳ ಲೋಕಗಳನ್ನು ಮೀರಿಸಿ ನಿಂತಿರುವಂತಹ ಶೋಭಾಯಮಾನವಾದಂತಹ ಈ ಶಿಲ್ಪ ಕಲಾಕೃತಿ. ಈ ವಿಶ್ವಕರ್ಮನಿಂದಲೂ ನಿರ್ಮಿಸಲಸದಳೆಂಬಂತೆ ಕಂಗೊಳಿಸುತ್ತಿರುವುದಲ್ಲ ಮಾಧವನ ಈ ಭವನ. ಎತ್ತೆತ್ತ ಕಣ್ಣೆತ್ತು ಕಣ್ಣಿಟ್ಟು ನೋಡಿದರು ಗೋಮೇಧಿಕಾ ಪರಾಗ ಪುಷ್ಪಗಳಿಂದ ವಿಜೃಂಭಿಸುತ್ತಿರುವುದಲ್ಲ ಮಾಧವನ ಈ ಭವನ. ಓ ಏನೇ ಕಂಬ ಸಾಲುಗಳ ನಿರ್ಮಾಣ, ಯಾವ ಮಹಿಮಾ ಶಿಲ್ಪಿಯ ಕೈಚಾತುರ್ಯವು. ವಜ್ರ ವೈಡೂರ್ಯಗಳಿಂದ ಅಲಂಕೃತವಾಗಿರುವ ಈ ದ್ವಾರಕಾ ಭವನವು ನನ್ನ ಮನಸ್ಸನ್ನೇ ಸೂರೆಗೊಳ್ಳುತ್ತಿರುವುದು.
ಎಂತಹ ನಯನ ಮನೋಹರವಾದ ಈ ದೃಶ್ಯವಿದು. ಎತ್ತೆತ್ತ ಕಣ್ಣಿಟ್ಟು ನೋಡಿದರು ಮುತ್ತು ರತ್ನಗಳ ರಾಶಿ ರಾಶಿ, ವಜ್ರ ಖಚಿತವಾದ ಆಸುಗಂಬಳಿಗಳು. ಏನೇ ಗಾನ ಲಹರಿ! ವೀಣಾವಾದನ ನುಡಿಸುತ್ತಿರುವ ಯಕ್ಷ ಸುಂದರಿಯರ ಮಧುರ ಗಾನವು, ವಸಂತ ಕುಸುಮಾಗ್ರಣಿತ ಕುಸುಮಕರ ಸುಗಂಧಿತ ಸುವಾಸನೆ ಕಂಪಿನಿಂದ ಕಂಗೊಳಿಸುತ್ತಿರುವ ಈ ದ್ವಾರಕಾ ನಗರದಲ್ಲಿ ಮಲಗಿ ನಿದ್ರಿಸುತ್ತಿರುವ ಈ ಕೃಷ್ಣನ ಪುಣ್ಯವೇ ಪುಣ್ಯ. ಓಹೋ ಏರಿ ಶಿಲಾಬಾಲಕಿಯರ ಭಾವಭಂಗಿ, ಶಿಲಾಬಾಲಕಿಯರ ಭಾವಭಂಗಿಯ ತೋರಿ ಓರೆ ನೋಟವ ಬೀರಿ ಸುಪ್ತ ಶರೀರವನ್ನೇ ಬಡಿದು ಎಬ್ಬಿಸುವಂತಹ ವಾರಾಂಗನೆಯರ ಕಡೆಗಣ್ಣಿನ ಕುಡಿನೋಟದ ವೈಖರಿ. ಬಳ್ಳಿಯಂತೆ ಬಳುಕುತ್ತಿರುವ ಈ ನಡುವು, ಮಿಂಚಿನಂತೆ ಹೊಳೆಯುತ್ತಿರುವ ಈ ನಯನಗಳು, ಮಲ್ಲಿಗೆಯ ಮಗ್ಗಿನಂತೆ ಶೋಭಿಸುತ್ತಿರುವ ಈ ಹಲ್ಲುಗಳು, ಸಂಪಿಗೆಯಂತಹ ನಾಸಿಕ, ಆ ಮಧುಚಂದ್ರನನ್ನೇ ಮೋಹಿಸಿ ಮುದ್ದಾಡುವಂತಹ ಮಂದಹಾಸ, ಇದೆಲ್ಲವನ್ನು ನೋಡುತ್ತಿದ್ದರೆ ಇವರನ್ನು ನಾನೊಂದು ಸಾರಿ ಅಪ್ಪಲೇ ಸ್ವಾಗತ ಸ್ವಾಗತ ಕುರುನಂದನ, ಸ್ವಾಗತ ಸ್ವಾಗತ ಕುರುನಂದನ, ಸ್ವಾಗತವಯ್ಯ ದುರ್ಯೋಧನ. ಸ್ವಾಗತವಯ್ಯ ದುರ್ಯೋಧನ, ಸ್ವಾಗತ ಸ್ವಾಗತ ಕುರುನಂದನ. ಕುರುವಂಶ ಕುಲ ತಿಲಕ ಕೌರವೇಶ್ವರ, ನವರತ್ನ ಖಚಿತ ಸಿಂಹಾಸನಾಧೀಶ್ವರ. ಕುರುವಂಶ ಕುಲ ತಿಲಕ ಕೌರವೇಶ್ವರ, ನವರತ್ನ ಖಚಿತ ಸಿಂಹಾಸನಾಧೀಶ್ವರ. ಅಖಿಲ ಸಾಮ್ರಾಜ್ಯ ಚಕ್ರೇಶ್ವರ, ಕೌರವೇಶ್ವರ. ದುರ್ಯೋಧನ ರಾಜ್ಯ ಚಕ್ರೇಶ್ವರ. ಬರೇ ಬರೇ ಅಖಿಲ ಸಾಮ್ರಾಜ್ಯ ಚಕ್ರೇಶ್ವರ. ಬರೇ ಬರೇ ಅಖಿಲ ಸಾಮ್ರಾಜ್ಯ ಚಕ್ರೇಶ್ವರ. ರಣರಂಗದಿ ಧೀರ ಪ್ರಚಂಡ ಕೌರವ, ರಣರಂಗದಿ ಧೀರ ಪ್ರಚಂಡ ಕೌರವ. ಸ್ವಾಗತ ಸ್ವಾಗತ ಕುರುನಂದನ, ಸ್ವಾಗತವಯ್ಯ ದುರ್ಯೋಧನ.
ಸ್ವಾಗತವಯ್ಯ ದುರ್ಯೋಧನ ಸ್ವಾಗತ ಸ್ವಾಗತ ಕುರುನಂದನ ಕರದೊಳು ಗದೆಯ ಪಿಡಿದಿಹ ವೀರ ಶರೀರವು ಮದಿಸಿದ ಹುಲಿಯಾಕಾರ ಕರದೊಳು ಗದೆಯ ಪಿಡಿದಿಹ ವೀರ ಶರೀರವು ಮದಿಸಿದ ಹುಲಿಯಾಕಾರ ಉರಿಮೀಸೆಯ ದೊರೆ ಈ ಸರದಾರ ಉರಿಮೀಸೆಯ ದೊರೆ ಈ ಸರದಾರ ನಡೆಯುವ ಭಂಗಿಯು ಬಲು ಗಂಭೀರ ನಡೆಯುವ ಭಂಗಿಯು ಬಲು ಗಂಭೀರ ನಡೆಯುವ ಭಂಗಿಯು ಬಲು ಗಂಭೀರ ನಡೆಯುವ ಭಂಗಿಯು ಬಲು ಗಂಭೀರ ಸ್ವಾಗತ ಸುಸ್ವಾಗತ ಕುರು ಸಾರ್ವಭೌಮನಿಗೆ ಸ್ವಾಗತ ಸುಸ್ವಾಗತ ಕುರು ಸಾರ್ವಭೌಮನಿಗೆ ಕುರು ಸಾರ್ವಭೌಮನಿಗೆ ಕುರು ಸಾರ್ವಭೌಮನಿಗೆ ಇದೇನು ಇದೇನು ನನಗೆ ಮತಿಭ್ರಮೆ ಇಲ್ಲ ಕನಸೆ ಅಖಂಡ ಭರತ ಖಂಡೇಕ್ಕೆ ಏಕೈಕ ಚಕ್ರೇಶ್ವರ ಈ ದುರಂಧರ ಇದೆಲ್ಲವೂ ಕೃಷ್ಣನ ಮಾಯಾ ಜಾಲೆ ನವಕಂಡ ಭೂಮಂಡಲ ಹದಿಪ ವಿಭ್ರಮದಿಂದ ನಿರಂತರ ನಿಜವಾದ ದೌರ್ದಾಂಡ ಬಲಮಂಡಿತನಾಗಿ ಸಾಗರ ಪೃಥ್ವಿಯನ್ನೇ ಶಾಸನ ಮಾಡುತ್ತಿರುವ ಗಾಂಧಾರಿ ದೇವಿಯ ಗರ್ಭ ಸಂಜಾತ ಹಸ್ತಿನಾವತಿಯ ಮಣಿಮುಕುಟ ವಿಭ್ರಮದಿಂದ ನಿರಂತರ ನಿಜವಾದ ದೌರ್ದಾಂಡ ಈ ಛಲದಂಗಮಲ್ಲ ಕೌರವೇಂದ್ರನ ಅರಮನೆಯನ್ನು ಮೀರಿಸಿರುವಂತಹ ಈ ಭವನವು ಅತಿ ಅದ್ಭುತವೇ ರಮಣೀಯವೇ ಸೋದಾಯಮಾನವೇ ನನ್ನ ಭವನಕ್ಕೆ ಇವನ ಭವನವು ಸಾಟಿ ಆಗಲಾರ ಎಷ್ಟೇ ಆಗಲಿ ನನ್ನ ಭಾವನಲ್ಲವೇ ಈ ದಿನ ನಾನು ಇಲ್ಲಿಯೇ ಕಾದು ನಾನು ಬಂದ ಕಾರ್ಯವನ್ನು ಸಾಧಿಸಿಕೊಂಡೇ ಹೋಗುತ್ತೇನೆ. ಸಾತ್ಯಕಿ ಎಲ್ಲಿ ಶ್ರೀಕೃಷ್ಣನು? ಗುರುಚಕ್ರೇಶ್ವರ ಸುಯೋಧನ ಶ್ರೀಕೃಷ್ಣ ಪರಮಾತ್ಮರು ನಿದ್ರಿಸುತ್ತಿರುವರು. ನಿಮ್ಮ ಪೀಠದಲ್ಲಿ ಕುಳಿತುಕೊಳ್ಳಿ. ಏನು ಕೃಷ್ಣನು ನಿದ್ರಿಸುತ್ತಿರುವನೆ? ನಿದ್ರಿಸಲಿ ನಿದ್ರಿಸಲಿ, ಚೆನ್ನಾಗಿಯೇ ನಿದ್ರಿಸಲಿ. ವಿರಾಟ ರಾಜನ ಮಗಳ ಮದುವೆ ಸಂಭ್ರಮದಿಂದ ಅನೇಕ ರಾತ್ರಿ ಜಾಗರಣೆ ಮಾಡಿದಂತೆ ತೋರುತ್ತಿರುವುದು. ಸಮಗ್ರನಾದ ಇವನು ಎಚ್ಚರಗೊಳ್ಳುವುದು ಯಾವಾಗ? ಒಂದು ವಿರೋಧಿಗಳ ಕಣ್ಮರೆಸಿ ಬಹು ರಹಸ್ಯವಾಗಿ ಇವನಲ್ಲಿ ಸಹಾಯ ಬೇಡಲು ಬಂದರೆ ಈತನು ಮಲಗಿ ನಿದ್ರಿಸುತ್ತಿರುವನಲ್ಲ. ಅಲ್ಲಿ ಹೋಗಿ ನೋಡುತ್ತೇನೆ. ಇಂತಹ ಸುಡು ಬಿಸಿಲಲ್ಲಿ ಇಷ್ಟೊಂದು ನಿದ್ರಾವೇಶಧಾರಿಯಾಗಿ ಮಲಗಿರುವುದನ್ನು ನೋಡಿದರೆ ಅದಕ್ಕೆ ಒಂದು ಕಾರಣ ಇರಲೇಬೇಕು. ಅಂದಾಗೆ ವಿಳಂಬವಾಯಿತೇಕೆ? ಸುಯೋಧನ, ನಾನೇನು ಬಲ್ಲೆ, ನೀನೇ ನೋಡು. ಅದು ಆಗಿರಲಿ. ನಮಗೂ ಪಾಂಡವರಿಗೂ ಹಸ್ತಿನಾವತಿಯ ರತ್ನ ಸಿಂಹಾಸನದ ಅಧಿಕಾರಕ್ಕಾಗಿ ಯುದ್ಧವು ಸಂಘಟಿಸಿರುವುದು. ಅದರಲ್ಲಿ ನೀನು ನಮ್ಮ ಪಕ್ಷವನ್ನು ವಹಿಸಿ ನಿಲ್ಲಬೇಕು. ಇದಕ್ಕೆ ಏನು ಹೇಳಿದರು? ಅದು ನನ್ನಿಂದ ಹೇಳಲಾಗದು. ನಾವು ಶ್ರೀಕೃಷ್ಣ ಪರಮಾತ್ಮನ ಆಜ್ಞಾಧಾರಕರು. ಪರಮಾತ್ಮನು ಎಲ್ಲಿರುವನೋ ನಾವು ಅಲ್ಲಿಯೇ ಇರುವಲ್ವೇ? ಸರಿಯಾದ ಮಾತು ಸಾತ್ಯಕಿ. ಒಂದು ವೇಳೆ ಈ ಕೃಷ್ಣನು ನಮ್ಮ ಪಕ್ಷವಾದರೆ
ಸಮಸ್ತ ಯಾದವ ಸೈನ್ಯವೆಲ್ಲವೂ ನಮಗೆ ಸೇರಿದಂತೆಯೇ ಅಲ್ಲವೇ? ಅದು ಹಾಗೇ ಆಗುವುದು. ನೀವು ನಿಮ್ಮ ಪೀಠದಲ್ಲಿ ಕುಳಿತುಕೊಳ್ಳಿ. ಸಕಲ ರಾಜ ಮಣಿಮುಕುಟ, ಕೋಟಿ ಇಂದ್ರಾಲಂಕೃತ, ದಿಗಂತ ವಿಶ್ರಾಂತ, ದಿವ್ಯ ಕೀರ್ತಿಯುತ ಚಂದ್ರ ಕುಲದಾಸನಾದ ನಾನು ಕೇವಲ ದನ ಕಾಯುವ ಗೋಪಾಲಕನ ಪಾದ ತಡೆಯಲ್ಲಿ ಸಹಿಸಲಾರದು ಶೋಹಪಮಾನ. ನನಗೆ ಯೋಗ್ಯವಾದ ಸ್ಥಳ ಮಾಧವ ಮಧುಸೂದನ ಈ ದಿನನ ಮೊರೆ ಕೇಳಿಸದೆ ಪರಮಾತ್ಮ ವಾಸುದೇವ, ಏ ಮಾಧವ ಮಧುಸೂದನ, ಏ ಮಾಧವ ಮಧುಸೂದನ ಈ ದಿನನ ಮೊರೆ ಕೇಳಿಸದೆ, ಈ ದಿನನ ಮೊರೆ ಕೇಳಿಸದೆ, ಏ ಮಾಧವ ಮಧುಸೂದನ, ಏ ಮಾಧವ ಮಧುಸೂದನ ಈ ದಿನನ ಮೊರೆ ಕೇಳಿಸದೆ, ಈ ದಿನನ ಮೊರೆ ಕೇಳಿಸದೆ. ಪರಮಾತ್ಮ ವಾಸುದೇವ, ಸಲಹುವ ದಾನವ ವೈರಿ, ದೀನರ ಸಲಹುವ ದಾನವ ವೈರಿ, ಧ್ಯಾನವ ಮಾಡುವೆ ಜಯ ತೋರ ಹರಿಯೇ. ಪರಮಾತ್ಮ ವಾಸುದೇವ, ಧ್ಯಾನವ ಮಾಡುವೆ ದಯ ತೋರ ಹರಿಯೇ. ಏ ಮಾಧವ ಮಧುಸೂದನ, ಏ ಮಾಧವ ಮಧುಸೂದನ ಈ ದಿನನ ಮೊರೆ ಕೇಳಿಸದೆ, ಈ ದಿನನ ಮೊರೆ ಕೇಳಿಸದೆ. ಪರಮಾತ್ಮ ಜನಾರ್ದನ, ಕೇಶವ ನಿನ್ನಯ ನಾಮಾಮೃತವ, ಕೇಶವ ನಿನ್ನಯ ನಾಮಾಮೃತವ ನೆನೆಯುತ್ತೆ ಒಳಿದಿದೆ ಈ ನನ್ನ ಜೀವ. ನೆನೆಯುತ್ತೆ ಒಳಿದಿದೆ ಈ ನನ್ನ ಜೀವ, ಎಂದಿಗೆ ಕರುಣಿಸಿ ಕಾಯುವೆಯೋ ತಂದೆ. ಪರಮಾತ್ಮ ವಾಸುದೇವ, ಎಂದಿಗೆ ಕರುಣಿಸಿ ಕಾಯುವೆಯೋ ತಂದೆ, ಎಂದಿಗೆ ಕರುಣಿಸಿ ಕಾಯುವೆಯೋ ತಂದೆ, ಎಂದಿಗೆ ಕರುಣಿಸಿ ಕಾಯುವೆಯೋ ತಂದೆ. ನಿನ್ನ ನೋಡಲೆಂದು ನಾವೋಡಿ ಬಂದೆ. ಪರಮಾತ್ಮ ನಿನ್ನ ನೋಡಲೆಂದು ನಾವೋಡಿ ಬಂದೆ. ಏ ಮಾಧವ ಮಧುಸೂದನ, ಏ ಮಾಧವ ಮಧುಸೂದನ ಈ
ಕೇಳಿಸದೆ ಕೇಳಿಸದೆ ಕೇಳಿಸದೆ. ಸಾತ್ಯಕಿ, ಎಲ್ಲಿ ನನ್ನ ಪ್ರಾಣಸಖ? ಧನಂಜಯ, ನಾನೇನು ಹೇಳಲಿ, ನೀನೇ ನೋಡು. ಓಹೋ, ಅಣ್ಣನಾದ ದುರ್ಯೋಧನನು ನನಗಿಂತಲೂ ಮುಂಚಿತವಾಗಿ ದ್ವಾರಕೆಯಲ್ಲಿ. ಅರ್ಜುನ, ಇನ್ನು ನಿನ್ನ ಆಲಸ್ಯ ಬರುತ್ತೆಂದಾಗಿ ದುರ್ಯೋಧನನು ಶ್ರೀಕೃಷ್ಣ ಪರಮಾತ್ಮನ ಸಹಾಯವನ್ನು ಪಡೆಯುವನು. ಇದು ಎಂತಹ ವಿಡಂಬನೆ ಪಾರ್ಥ? ಇದು ವಿಡಂಬನೆ ಅಲ್ಲ ಸಾತ್ಯಕಿ, ಪಾಂಡವರ ದುರ್ದೈವ. ಅಥವಾ ನಾವುಗಳಾದರೂ ಮರುಗುವುದಾದರೆ ಏಕೆ? ಕೌರವರು ನಮ್ಮ ಆತ್ಮೀಯರಲ್ಲವೇ? ವಾಸುದೇವನ ಕೃಪಾದೃಷ್ಟಿಯು ಮೊದಲು ಅವರ ಮೇಲೆ ಬಿದ್ದರೆ ಅದು ನಮಗೆ ಆನಂದದ ವಿಷಯವೇ. ಯುಧಿಷ್ಠರನು 4 ಸಹೋದರರು ಮತ್ತು ಪಾಂಚಾಲೆಯ ಸಹಿತ ಮತ್ತೊಂದು ಸಾರಿ ಚಿರದಿರದ ಸಲುವಾಗಿ ವನವಾಸಕ್ಕೆ ಹೊರಡುವೆವು. ಅರ್ಜುನ, ನನ್ನನ್ನು ನೋಡಿ ನಿನಗೆ ಇಷ್ಟೊಂದು ಅಸಮಾಧಾನವಾಯಿತೆ? ನೀನು ದ್ವಾರಕೆಗೆ ಹೊರಟೆ ಎಂಬುದು ಕೇಳಿ ತಿಳಿದ ಬಳಿಕ ನಾನು ಹೊರಟಿದ್ದು. ಆದರೆ ನನ್ನ ಸುದೈವ ಬಲದಿಂದ ನಾನು ಮೊದಲೇ ಇಲ್ಲಿಗೆ ಬಂದೆ. ಗುರು ಸನ್ನಿಧಿಗೂ ದೇವ ಮಂದಿರಕ್ಕೂ ಮೊದಲು ಹೋದರೇನು ಕೊನೆಗೆ ಹೋದರೇನು? ಅವರವರ ಭಾವನಾರೂಪದ ಫಲಗಳು ಅವರಿಗೆ ದೊರಕುವುದು ಸುಯೋಧನ. ಹಾಗೆಂದು ಸುಮ್ಮನೆ ಕುಳಿತರೆ ಕಾರ್ಯವು ಸಾಧ್ಯವಾಗುವುದೇ ಧನಂಜಯ? ಇಂತಹ ವಿಷಯದಲ್ಲಿ 4 ಕಡೆ ತಿರುಗದರಲ್ಲವೇ? 4 ಮಂದಿ ರಾಜರುಗಳ ಸಹಾಯ ಸಹಕಾರ ನಮಗೆ ದೊರಕುವುದು. ನಾನು ದ್ವಾರಕೆಗೆ ಬಂದಿದ್ದು ಈ ಮಹಿಮಾಮೂರ್ತಿಯ ಪದತಳದಲ್ಲಿ ಕುಳಿತು 4 ಹಿತನುಡಿಗಳನ್ನು ಕೇಳಿ ಹೋಗಬೇಕೆಂಬ ಇಚ್ಛೆಯಿಂದ. ಸರಿ ಸರಿ, ನೀನು ಯಾವ ಇಚ್ಛೆಯಿಂದಲಾದರೂ ಬಾ. ಆದರೆ ಈ ಸಾರಿ ಈ ಕೃಷ್ಣನು ನನ್ನ ಕೈಗೆ ಸಿಕ್ಕಿಬಿದ್ದಂತಾಯಿತು. ಒಂದು ವೇಳೆ ಸಿಕ್ಕಿಬಿದ್ದರೂ ಸಂತೋಷವೇ. ಕುರು ಪಾಂಡವರ ದಮನಿಗಳಲ್ಲಿ ಒಂದೇ ವಂಶದ ಪವಿತ್ರ ರಕ್ತವು ಹರಿಯುತ್ತಿರುವುದನ್ನು ನನ್ನನ್ನು ಮರೆತಿಲ್ಲ ಸುಯೋಧನ, ನೀನು ಮರೆಯಬೇಡ. ನಾನು ಮರೆತಿಲ್ಲ. ಏ ಜನಾರ್ದನ, ಜಾಗರೂಕನಾಗು. ಶಬರಿಗ ಭಯವ ನಿತ್ತ ಪ್ರಭುವೆಯೇ, ಭಕ್ತ ವಿಭೀಷಣನ ಕಾಯುವ ಸ್ವಭಾವವ ತಾಳು. ಏನು ನಿನ್ನಯ ಲೀಲೆ ದೀನ ದಯಾಳು. ಶೀಘ್ರದಿಂಜಾಗೃತನಾಗಿ ಎನ್ನ ಮೊರೆ ಕೇಳೋ, ಎನ್ನ ಮೊರೆ ಕೇಳೋ ಪರಮ ಕೃಪಾಳು. ಓ ಸಿಂಧು ಶಯನ ಸುಂದರ ವದನ, ಓ ಸಿಂಧು ಶಯನ ಸುಂದರ ವದನ, ನೀಗಿಸೋ ಲೋಕದ ಭವ ಬಂಧನ, ನೀಗಿಸೋ ಲೋಕದ ಭವ ಬಂಧನ. ಓ ಸಿಂಧು ಶಯನ ಹಗೆಗಳ ನಗೆಗೀಡಾಗಿಸದೆ ಯೋಗ ನಿದ್ರೆಯಿಂದ ಜಾಗೃತನಾಗೋ. ಹಗೆಗಳ ನಗೆಗೀಡಾಗಿಸದೆ ಯೋಗ ನಿದ್ರೆಯಿಂದ ಜಾಗೃತನಾಗೋ. ಓ ಸಿಂಧು ಶಯನ ಸುಂದರ ವದನ, ನೀಗಿಸೋ ಲೋಕದ ಭವ ಬಂಧನ, ನೀಗಿಸೋ ಲೋಕದ ಭವ ಬಂಧನ. ಯುಗ ಯುಗದ ಪರ್ಯಂತವು ನೀನೆ, ನಗು ನಗು ತಲಿಗಿ ಜಗವ ಬೆಳಗಿದೆ. ಯುಗ ಯುಗದ ಪರ್ಯಂತವು ನೀನೆ, ನಗು ನಗು ತಲಿಗಿ ಜಗವ ಬೆಳಗಿದೆ. ಭೃಗುಮುನಿ ಗಾರ್ಕದ ಅಚ್ಚಿಯಾಳಿಸಿ ಮೋಕ್ಷವ ನೀಡುವ ತಂದೆ. ಭೃಗುಮುನಿ ಗಾರ್ಕದ ಅಚ್ಚಿಯ
ಅಳಿಸಿ ಮೋಕ್ಷವ ನೀಡುವ ತಂದೆ. ಓ ಸಿಂಧು ಶಯನ ಸುಂದರ ವದನ ನೀಗಿಸೋ ಲೋಕದ ಭವ ಬಂಧನ, ನೀಗಿಸೋ ಲೋಕದ ಭವ ಬಂಧನ. ಪಾಂಡವರ ಆರಾಧ್ಯವರಣ್ಯ ಬ್ರಹ್ಮಾಂಡೋದಳು ನೀನ ಶರಣ್ಯ. ಪಾಂಡವರ ಆರಾಧ್ಯವರಣ್ಯ ಬ್ರಹ್ಮಾಂಡೋದಳು ನೀನ ಶರಣ್ಯ. ಅಂದು ಸಭೆಯೊಳಗೆ ದ್ರೌಪದಿಯು ಅಪಮಾನವ ಸಹಿಸದೆ ಮೊರೆ ಇಡಲು, ಅಂದು ಸಭೆಯೊಳಗೆ ದ್ರೌಪದಿಯು ಅಪಮಾನವ ಸಹಿಸದೆ ಮೊರೆ ಇಡಲು, ತ್ವರಿತದಿ ಬಂದು ಕಾಯ್ದೆ ನೀನಂದು ಇಂದು ಮೌನವೇ ಜನಾರ್ದನ. ಪರಮಾತ್ಮ ತ್ವರಿತದಿ ಬಂದು ಕಾಯ್ದೆ ನೀನಂದು ಇಂದು ಮೌನವೇ ಜನಾರ್ದನ. ಓ ಸಿಂಧು ಶಯನ ಸುಂದರ ವದನ, ಓ ಸಿಂಧು ಶಯನ ಸುಂದರ ವದನ ನೀಗಿಸೋ ಲೋಕದ ಭವ ಬಂಧನ, ನೀಗಿಸೋ ಲೋಕದ ಭವ ಬಂಧನ. ಓ ಸಿಂಧು ಶಯನ ಸುಂದರ ವದನ ಏಳು ಜನಾರ್ದನ. ಏ ಜನಾರ್ದನ, ಜಾಗರೀಕನಾಗು. ಜಗತ್ತಿನ ಜೀವಕೋಟಿಯನ್ನು ಅಸತ್ಯದಿಂದ ಸತ್ಯದ ಸೀಮೆಗೆ ಸೇರಿಸು. ಅಂಧಕಾರದಿಂದ ಬೆಳಕಿನೆಡೆಗೆ ಕರೆದುಕೊಂಡು ಮೃತ್ಯುವನ್ನು ಹರಿಸಿ ಅಮೃತತ್ವವನ್ನು ಕೊಡು. ಏಳು ಚಕ್ರಪಾಣಿ ಏಳು, ಈ ಮೂರು ಲೋಕದ ಮಂಗಳವು ನಿನ್ನಲ್ಲೇ ಸೇರಿರುವುದು. ಓ ಧನಂಜಯ, ಬಂದು ಎಷ್ಟು ಹೊತ್ತಾಯಿತು? ಎಲ್ಲರೂ ಕುಶಲವೇ? ಶೇಚೆ ಚರಣದಲ್ಲಿ ಕುಳಿತೆ, ಪಾರ್ಶ್ವದಲ್ಲಿ ಪೀಠಗಳು ಇರಲಿಲ್ವೇ? ಪರಮಾತ್ಮ, ನಿನ್ನ ಚರಣ ಸನ್ನಿಧಿಯೇ ನನಗೆ ಸ್ಥಾನ, ಅದುವೇ ಮಹಾಪ್ರಸಾದ. ವಾಸುದೇವ, ಯಾರು? ನಾನು ನಾನು ಕುರುಚಕ್ರೇಶ್ವರ. ಓಹ್ ಭಾವ, ಯಾವಾಗ ಬಂದಿರಿ? ಎಲ್ಲರೂ ಕುಶಲವೇ? ನೀವು ಬರುವ ಮೊದಲು ನನಗೆ ಸ್ವಲ್ಪ ಮುಂಚಿತವಾಗಿ ತಿಳಿಸಿದರೆ ನಾನೇ ಸ್ವತಃ ಬಾಗಿಲು ನಿಂತು ನಿನ್ನನ್ನು ರಾಜ ಮರ್ಯಾದೆಗಳಿಂದ ಸ್ವಾಗತಿಸಬಹುದಿತ್ತಲ್ಲ. ನಿದ್ರಾ ಮಾಡೋರನ್ನು ಎಚ್ಚರಿಸಬಹುದು, ಆದರೆ ನಿದ್ರಾ ವೇಷಧಾರಿಗಳನ್ನು ಎಚ್ಚರಿಸಲು ಸಾಧ್ಯವಿಲ್ಲ. ನಾನು ಇಲ್ಲಿಗೆ ಒಂದು ಬಹಳ ವೇಳೆಯಾಗಿದ್ದರು ನನ್ನ ಕಡೆ ಗಮನ ಹರಿಸದೇ ಇದ್ದ ನೀನು ಈ ನಿನ್ನ ಮಿತ್ತ ಫಲ್ಗುಣನು ಬಂದ ಕೂಡಲೇ ಎದ್ದು ಕುಳಿತು ಭಾಷಣವನ್ನೇ ಪ್ರಾರಂಭಿಸಿಬಿಟ್ಟು ಬಹಳ ಚೆನ್ನಾಗಿದೆ ಈ ನಿನ್ನ ಕಪಟ ನಾಟಕ. ಹಾಗೇನಿಲ್ಲ ಭಾವ, ನೀನು ಬಂದಿದ್ದು ನೋಡಿಯೇ ಇರಲಿಲ್ಲ. ಅದಿರಲಿ, ನೀವೀರ್ವರು ಏಕಕಾಲಕ್ಕೆ ಏತಕ್ಕಾಗಿ ಬಂದಿರುವಿರಿ? ಕೃಷ್ಣ, ಕೃಷ್ಣ, ಕೌರವ ಪಾಂಡವರೋಳ್ ಭೀಕರ ಸಂಗ್ರಾಮ. ಕೃಷ್ಣ, ಕೌರವ ಪಾಂಡವರೋಳ್ ಭೀಕರ ಸಂಗ್ರಾಮ ಬರದಿನ್ ಸಾಗಿರ್ಪುದೈ ವಹಿಸುವುದು ನೀ ಎನ್ನ ಪಕ್ಷವ, ವಹಿಸುವುದು ನೀ ಎನ್ನ ಪಕ್ಷವ ಸಂತಸದಿ ಬರುವುದೈ ಮಾಧವ ಮಾಧವ. ಕೃಷ್ಣ, ನಮಗೂ ಪಾಂಡವರಿಗೂ ಹಸ್ತಿನಾವತಿಯ ರಕ್ತ ಸಿಂಹಾಸನದ ಅಧಿಕಾರಕ್ಕಾಗಿ
ಘೋರವಾದ ಯುದ್ಧವು ಸಂಘಟಿಸಿರುವುದು. ಅದರಲ್ಲಿ ನೀನು ನಮ್ಮ ಪಕ್ಷವನ್ನು ವಹಿಸಲು ನಿನ್ನಲ್ಲಿ ಪ್ರಾರ್ಥಿಸಲು ಬಂದಿರುವೆನು. ಏನು ಭಾವ, ಯುದ್ಧವೇ? ಬಲ್ಲೆಯ ಇಹಲೋಕ ರಾಜರಾಳಿದ ಮರ್ಮ ಭಾವ ಧನಂಜಯ. ಪರಮಾತ್ಮ. ಬಲ್ಲೆಯ ಇಹಲೋಕ ರಾಜರಾಳಿದ ಮರ್ಮ ಗತಿಸಿ ಮರಳಿ ಭೂಮಿಗೆ ಬಂದರೆ ಸ್ಥಿರವಿಲ್ಲದ ಮಾನವ ಆಸೆ ನಿರಾಸೆ ಭಾವ. ಭರತ ಕಂಡ ಪ್ರಳಯದಿಂದ ಲಾಭ ಯಾರಿಗೋ ಸಂತಾಪ ದುರಿತ ಬೇಡವೋ ಈ ಹಠ ಸಮರ ಸಾಹಸ ಅನುಕೇತ ಭರತ ಕಂಡ ಪ್ರಳಯದಿಂದ ಲಾಭ ಯಾರಿಗೋ ಸಂತಾಪ ದುರಿತ ಬೇಡವೋ ಈ ಹಠ ಸಮರ ಸಾಹಸ ಅನುಕೇತ ಭಾವ ಧನಂಜಯ. ಹೃದಯರಲ್ಲಿ ದ್ರೋಹವೆಸಗಿ ಭರತ ಭೂಮಿ ಹಾಳ ಬಯಸಿ ಸದಯರಲ್ಲಿ ದ್ರೋಹವೆಸಗಿ ಭರತ ಭೂಮಿ ಹಾಳ ಬಯಸಿ ಬಂಧು ಬಳಗರ ಸತ್ತಿಂದ ಬಂಧು ಬಳಗರದಿಂದ ಪರ್ಣಭೂಮ ಮಾಡಬೇಡ ಪ್ರಾಂತನಾಗಿ ದುಡುಕಬೇಡ ಮರಣ ಹೋಮ ಮಾಡಬೇಡ ಪ್ರಾಂತನಾಗಿ ದುಡುಕಬೇಡ ಭರತ ಕಂಡ ಪ್ರಳಯದಿಂದ ಸಭಯಾರಿಗೋ ಸಂತಾಪ ದುರಿತ ಬೇಡವೋ ಈ ಹಠ ಸಮರ ಸಾಹಸ ಅನುಕೇತ ಭರತ ಕಂಡ ಪ್ರಳಯದಿಂದ ಲಾಭ ಯಾರಿಗೋ ಲಾಭ ಯಾರಿಗೋ ಭಾವ. ಕೇವಲ ನೆಲದಾಸೆಗಾಗಿ ಅಣ್ಣ ತಮ್ಮಂದಿರಾದ ನೀವು ಒಡೆದಾಡಿ ಮಡಿಯುವುದು ಬೇಡ. ನನ್ನ ಮಾತುಗಳನ್ನು ಕೇಳಿ. ರಾಜನೀತಿ ಧರ್ಮಶಾಸ್ತ್ರಗಳಲ್ಲಿ ನಿನಗಿಂತಲೂ ಹೆಚ್ಚಿನ ಪರಿಶ್ರಮ ನನಗೂ ಉಂಟು. ಈ ನಿನ್ನ ಉಚಿತವಾದ ಸಂದೇಶವನ್ನು ಬಿಟ್ಟು ನಮ್ಮ ಬೇಡಿಕೆಗಳನ್ನು ಈಡೇರಿಸು. ಅರ್ಜುನ, ಪರಮಾತ್ಮ. ನೋಡಿದ್ಯಾ ನಿಮ್ಮ ಅಣ್ಣ ನಡೆತಿರೋ ಮಾತುಗಳನ್ನು? ನೀನು ಸಹ ಈ ಯಾದವರ ಸಹಾಯವನ್ನು ಅಪೇಕ್ಷಿಸಲು ಬಂದೇನೆ ತರುವುದು. ಹೌದು ಪರಮಾತ್ಮ. ಈ ಉಭಯ ಸಂಕಟದಲ್ಲಿ ನಾನೇನು ಮಾಡಲಿ? ಪರಮಾತ್ಮ, ನೀವು ನಿದ್ರೆಯಿಂದ ಎಚ್ಚರಗೊಂಡಾಗ ನಿಮ್ಮ ಕೃಪಾ ದೃಷ್ಟಿಯು ಮೊದಲು ನನ್ನ ಮೇಲೆ ಬಿದ್ದುದರಿಂದ ನೀವು ನನಗೆ ಸಹಾಯ ಮಾಡಲೇಬೇಕು ಪರಮಾತ್ಮ. ಸಾಧ್ಯವಿಲ್ಲ ಮುಕುಂದ. ಮೊದಲು ನಿನ್ನ ಬಳಿಗೆ ಬಂದವನು ನಾನು. ನನ್ನ ಪಕ್ಷವನ್ನು ವಹಿಸಿ ನಿಲ್ಲುವುದು ಕ್ಷಾತ್ರ ಧರ್ಮ. ನಿನ್ನ ಬಳಿಗೆ ಮೊದಲು ಬಂದವರು ಯಾರೋ ಎಂದು ತಿಳಿದು ಅವರ ಪಕ್ಷವನ್ನು ಪಾಲಿಸುವುದು ನಿನ್ನ ಧರ್ಮ. ಮೊದಲು ಬಂದ ನಿನ್ನಲ್ಲಿ ನೀನು ನನ್ನ ಪಕ್ಷವನ್ನು ವಹಿಸಿ ನಿಲ್ಲುವುದೇ ವಿರೋಚಿತವಾದ ಧರ್ಮ. ಭಾವ, ನೀನು ಮೊದಲು ಬಂದೆ ಎಂಬ ವಿಚಾರದಲ್ಲಿ
ನನಗೆ ಸ್ವಲ್ಪವೂ ಸಂದೇಹವಿಲ್ಲ. ಮತ್ತಿನ್ಯಾವುದರಲ್ಲಿ? ಆದರೆ ನಾನು ನಿದ್ರೆಯಿಂದ ಎದ್ದಾಗ ಮೊದಲು ಪಾರ್ಥನನ್ನು ಕಂಡೆನು. ಇರಬಹುದು. ಆತನಾದರೂ ನಿನಗಿಂತಲೂ ಚಿಕ್ಕವನು. ಆದರೆ ಆತನಿಗೆ ಬೇಕಾದದ್ದನ್ನು ಕೇಳುವ ಅಧಿಕಾರ ಆತನಿಗೆ ನಿಮ್ಮಿರುವರು ನನಗೆ ಸಮಾನ ಬಂದು ನಿಮ್ಮಿಬ್ಬರಿಗೂ ಸಹಾಯವನ್ನು ಮಾಡುವೆನು. ಈಗ ಕೇಳಿ, ಅಪ್ರತಿಮ ವೀರ ಭಟರಿಂದ ಕೂಡಿದ ಬಲರಾಮ ಸಹಿತ 11 ಅಕ್ಷೋಹಿಣಿ ಸೈನ್ಯ ದಳ ಒಂದು ಕಡೆ, ನಿರಸ್ತ್ರನು ಆದ ನಾನೇ ಮತ್ತೊಂದು ಕಡೆ. ಈ ಎರಡರಲ್ಲಿ ನಿನಗಾವುದು ಬೇಕು ಅರ್ಜುನ? ಯದುಕುಲ ಚೂಡಾಮಣಿ, ನಾನು ನಿಮ್ಮನ್ನೇ ಅಪೇಕ್ಷಿಸುವೆನು. ನಿರಸ್ತ್ರನು, ನಿರಾಯುಧನು, ಯುದ್ಧ ವಿಮುಖನಿಂದ ನನಗಾಗಬೇಕಾದಂತ ಪ್ರಯೋಜನವಾದರೂ ಏನು? ಕೃಷ್ಣ, ಭಾವ, ಈ ಪಾಂಡವರ ರಕ್ಷಣಾ ಭಾರವನ್ನು ನೀನೇ ವಹಿಸಿ. ಗುರುದೇವ ಬಲರಾಮಾದಿಯಾಗಿ ಯಾದವರ ಅಕ್ಷೋಹಿಣಿ ಸೈನ್ಯದವೇ ನಮ್ಮ ಪಕ್ಷ ವಹಿಸಲಿ. ಇದಕ್ಕೆ ನೀನು ಏನು ಹೇಳಿದೆ? ಭಲೆ ಭಲೆ ಕೌರವೇಶ್ವರ, ನಿನ್ನ ಸಾಹಸಕ್ಕೆ ತಕ್ಕದ್ದನ್ನೇ ಅಪೇಕ್ಷಿಸಿದೆ. ನಡಿ, ನಾನೀಗಲೇ ಸೈನ್ಯಕ್ಕೆ ಆಜ್ಞೆ ಮಾಡುವೆನು. ಹಾಗಾದರೆ ನಾನು ಬರುತ್ತೇನೆ. ಅರ್ಜುನ, ಏನೋ ಒಂದು ಬರುತ್ತಿದ್ದೆನು. ಬಲೇ ಬಲೇ ಕಪಟ ನಾಟಕ ಸೂತ್ರಧಾರಿ, ಭಕ್ತರನ್ನು ಎಚ್ಚರಿಸುವ ನಿನ್ ಕಣ್ಸನ್ನೆಯ ಕಪಟ ಮೋಸವನ್ನು ನಾನರಿದ ಒಂದು ಭಾರತಿ ಭಾವಿಸಿದೆಯಾ? ಬಳಿರೇ, ಏನಿದು ಕಣ್ಸನ್ನೆಯ ಕಪಟ ಮೋಸ? ಭರತ ಕಂಡ ಸ್ವತಂತ್ರ ಸಮರ, ಶತ್ರುದಾಹ ಪ್ರಚಂಡ ರಕ್ತ ಕೋಡಿ ಅರಿಸೆ, ಋತು ತಾಂಡವ ಉಗ್ರ ಪ್ರಳಯ ಸಿಂಹನಾದ, ಕರ್ಣಸಾಸ ಚದುರ ಈ ಕೌರವೇಶ್ವರ, ರಾಜಧರ್ಮ ಕಳಂಕ ಸಹಿಸಲಾರ, ರಣದೋಳ್ ಆಯುಧವಂ ಧರಿಸದಿರೇ, ರಣದೋಳ್ ಆಯುಧವಂ ಧರಿಸದಿರೇ, ಪಾಂಡವರದೆಂತು ಪಾಲಿಪೆಯೋ, ನೋಡುವೆನು ನಿನ್ನ ಪಂಥ ತಂತ್ರ ನಿಪುಣ ಅವತಾರ ಪುರುಷ ಮುಕುಂದ. ಮುಕುಂದ ನೀನು ಕಪಟಿ, ಬಹು ಪಕ್ಷಪಾತಿ. ಪಾಂಡವರೆಂದರೆ ನಿನಗೆ ಅಪಾರವಾದ ಮಮತೆ. ಇದರಲ್ಲಿಯೂ ಈ ಪಾರ್ಥನಾಥರು ನಿನ್ನ ಪ್ರಾಣಸಕ. ಹೀಗಿರುವಾಗ ನಾವುಗಳು ನಿಮ್ಮೊಡನೆ ಬೆರೆಯಲು ಸಾಧ್ಯವೇ? ಆದರೂ ಬಾಲಕವಿಲ್ಲ. ರಣರಂಗದಲ್ಲಿ ಆಯುಧಗಳನ್ನು ಹಿಡಿದು ಯಾರ ಪಕ್ಷವಾಗಿಯೂ ನಿಂತು ಕಾದಾಡುವುದೆಂದು ವಚನವಿತ್ತಿರುವೆ. ವಚನ ಭ್ರಷ್ಟನಾದಿಯೇ ಜೋಕೆ. ಸಂದೇಹವೇಕೆ ಕುರು ಚಕ್ರವರ್ತಿ? ಹಿಂದೆ ನಾನು ರಾಕ್ಷಸರೊಡನೆ ಹೋರಾಡಿ ನನ್ನ ಯೌವನ ಬಲವೆಲ್ಲವೂ ಕುಂದಿ ಹೋಗಿರುವುದು. ಇನ್ನು ನನ್ನ ಸುದರ್ಶನ ಚಕ್ರವಾದರೂ ಧರಣಿ ಕಂಟಕರ ಸೇರಿಸಗಳನ್ನು ಕತ್ತರಿಸಿ ಕತ್ತರಿಸಿ ಅರಿತವಿಲ್ಲವಂತಾಗಿರುವುದು. ಹೀಗಿರುವಾಗ ನನ್ನಿಂದ ಹೋರಾಡಲು ಸಾಧ್ಯವೇ ಭಾವ? ಹಾಗಾದರೆ ನಾನು ಬರುತ್ತೇನೆ. ಮುಂದಿನ ರಣರಂಗದಲ್ಲಿ ನಿನ್ನ ಬಲಗಳನ್ನು ತೋರಿಸಿ ಆ ಪಾಂಡವರನ್ನು ಅದೆಂಗೆ ಕೊಳ್ಳುವೆಯೋ ನಾನು ನೋಡುತ್ತೇನೆ. ನಾನು ಈಗಲೇ ಬರುತ್ತೇನೆ. ಅಡೇ ಭಾವ, ಅಡೇ ಭಾವ, ಇದೇ ತಾನೇ ಗೊತ್ತಾಗಬಹುದು. ಉದಯವಾದ ನಮ್ಮ ಭಾಗ್ಯದ ಭಾಸ್ಕರ, ಉದಯವಾದ ನಮ್ಮ ಭಾಗ್ಯದ ಭಾಸ್ಕರ, ಅರಳಿದ ಕಾಂತಿಯ ಕರುಣದಿ ಧರೆಗೆ
ಕಾಂತಿಯ ಕರುಣದಿ ಧರೆಗೆ ಸಾರ್ಥಕವಾಯಿತು ಎನ್ನ ಮನೋರಥ. ಸಾರ್ಥಕವಾಯಿತು ಎಲ್ಲ ಮನೋರಥ. ಅಭಯವ ನೀಡಿದ ಯದುಪತಿ ಅಭಯವ ನೀಡಿದ ಭವ ವಿಜಯ ನಂದ ವಿನೋದ. ಪರಮಾತ್ಮ ಪಾಂಡವ ವಿಜಯ ನಂದ ವಿನೋದ ಎಂದಮ ಪಾಲಿಪ ದೇವನೆನಿಸಿದ. ಎಂದಮ ಪಾಲಿಪ ದೇವನೆನಿಸಿದ. ಧನ್ಯತೆಯಾಂತೆವು ಪುಣ್ಯೋದಯದಿ ಕೃಷ್ಣ ಧನ್ಯತೆಯಾದವು ಪುಣ್ಯೋದಯದಿ. ಧನ್ಯತೆಯಾದವು ಪುಣ್ಯೋದಯದಿ. ರಾಧಾ ರಮಣ ಕೈವಚನಾದ. ರಾಧಾ ರಮಣ ಕೈವಚನಾದ. ಅಭಯವ ನೀಡಿದ ಯದುಪತಿ ಅಭಯವ ನೀಡಿದ. ಅಭಯವ ನೀಡಿದ. ಅಭಯವ ನೀಡಿದ ಯದುಪತಿ. ಅರ್ಜುನ ಅರ್ಜುನ, ಎಂತ ಅಕಾರ್ಯವನ್ನು ಮಾಡಿದೆ. ಪರಮಾತ್ಮ ಸ್ವಹಸ್ತದಿಂದ ಪರಾಜಯಕ್ಕೆ ಆಹ್ವಾನವನ್ನು ಕೊಟ್ಟಿಯಲ್ಲ. ಹರಿತವಾದ ಖಡ್ಗವನ್ನು ಬಿಸಿಟ್ಟು ಮಂದಮತಿಯಂತೆ ಹೊರೆಯನ್ನೆತ್ತುಕೊಳ್ಳುವ ಹಾಗೆ ರಣದುರರಾಗಿ ಮೆರೆಯುವ ಬಲರಾಮಾದಿ ಸೈನ್ಯವನ್ನು ಬಿಟ್ಟು ನನ್ನನ್ನೇಕೆ ಕಟ್ಟಿಕೊಂಡು ಒದ್ದಾಡುತ್ತಿರುವೆ. ಪರಮಾತ್ಮ ನಿನ್ನ ಸೋದರರು ದ್ವಾರಕೆಗೆ ಕಳಿಸುತ್ತ ತಪ್ಪಾಯಿತೆಂದು ಭಾವಿಸುವುದಿಲ್ವೇ? ಪರಮಾತ್ಮ ನಾನು ಜಯವನ್ನು ಬಯಸಿ ಬಂದವನಲ್ಲ. ನನಗೆ ಬೇಕಾದದ್ದು ನೀನು. ನಿನ್ನನ್ನು ಹೊಂದಿದನು ಕೃಷ್ಣ. ಕೃಷ್ಣ ನೀನು ಈ ಯುದ್ಧದಲ್ಲಿ ನನ್ನ ರಥದ ಸಾರಥಿಯಾಗು. ನಿನ್ನ ವರದಾಸ್ತಗಳು ನನ್ನ ರಥಾಶ್ವದ ರಜ್ಜುಗಳೇ ನಡೆಯಲಿ. ನಾನು ನೋಡುವೆನು, ಶತ್ರುಗಳು ನೋಡುವರು, ಇಡೀ ಜಗತ್ತೇ ನೋಡುವುದು. ಸೃಷ್ಟಿಕರ್ತನ ಕೈಯಲ್ಲಿ ಶಾಸನ ದಂಡ ನಲಿಯುವುದನ್ನು, ನಿಯತಿಯ ವಕ್ಷದಲ್ಲಿ ಮಾನವ ಜೀವನದ ವಿಶ್ರಾಂತಿಯನ್ನು, ಧರ್ಮದ ಚಿರಪಟ್ಟದಲ್ಲಿ ಪುಣ್ಯ ಪ್ರತಿಷ್ಠಾಪಿತವಾಗುವುದನ್ನು. ಅರ್ಜುನ ಪರಮಾತ್ಮ ದೇವರು ದೇವರು ಎಂದು ನನ್ನನ್ನೇಕೆ ಕಟ್ಟಿಕೊಂಡು ಒದ್ದಾಡುತ್ತಿರುವೆ. ಅಂತ ದೈವತ್ವದ ಮಹಿಮೆ ನನ್ನಲ್ಲಿ ಕಂಡು ಬರುವುದೇ? ಪರಮಾತ್ಮ ನಾನಿನ್ನಲ್ಲಿ ಇಂದ್ರಜಲವೇಕೆ ಮಾಧವ? ಮಾಧವ ನಿನ್ನಯ ದಯದಿ ದಯದಿ ಮಾಧವ ನಿನ್ನಯ ದಯದಿ ಒಂದುವೆ ನಾ ಜಯವು ಭಯವಿಲ್ಲದೆ ಜಗದಿ. ಪರಮಾತ್ಮ ಒಂದುವೆ ನಾ ಜಯವ ಭಯವಿಲ್ಲದೆ ಜಗದಿ. ಮುರಹರಿ ನಿನ್ನಯ ಒಲುಮೆಯ ಬಲದಿ ಮುರಹರಿ ನಿನ್ನಯ ಒಲುಮೆಯ ಬಲದಿ ಮಾಧವ ನಿನ್ನಯ ದಯದಿ. ಕಾತುರವೇ ತಗೆ ವಿಜಯ ವಿಜಯ ಕಾತುರವೇ ತಗೆ ವಿಜಯ ಕರದಳು ಕಾಂಡೇವ ದಿಗೆಯು ದೃಢದೆ. ಕರದಳು ಕಾಂಡೇವ ದಿಗೆಯು ದೃಢದೆ. ಯದ ಜಡದಿರುಗೋಕೆ ಕಡುದೇರನೇ ನೆನೆಸಿ ಜಡದಿರು ಜೋಕೆ ಕಡುದೀರ ನೀ ನೆನೆಸಿ. ಕಾತುರವೇ ತಗೆ ವಿಜಯ ವಿಜಯ ಕಾತುರವೇ ತಗೆ ವಿಜಯ. ವಿಜಯಕ್ಕೆ ಕಾರಣ
ವಿಜಯಕ್ಕೆ ಕಾರಣ ಕರ್ತನು ನೀನೆ ಪರಮಾತ್ಮ. ವಿಜಯಕ್ಕೆ ಕಾರಣ ಕರ್ತನು ನೀನೆ, ವಿಜಯಕ್ಕೆ ಕಾರಣ ಕರ್ತನು ನೀನೆ ಪರಮಾತ್ಮ. ವಿಜಯಕ್ಕೆ ಕಾರಣ ಕರ್ತನು ನೀನೆ, ಸಾಹಸ ನಿನ್ನದು ಸಾಧಿಸುವವ ನಾನು, ಸಾಹಸ ನಿನ್ನದು ಸಾಧಿಸುವವ ನಾನು, ಸಾಹಸ ನಿನ್ನದು ಸಾಧಿಸುವವ ನಾನು. ಮಾಧವ ನಿನ್ನಯ ದಯದಿ ದಯದಿ, ಮಾಧವ ನಿನ್ನಯ ದಯದಿ. ಭಕ್ತ ನಿನ್ನಯ ಯತವ ಸದವು ನಾ ಬಯಸಿ, ಭಕ್ತ ನಿನ್ನಯ ಹಿತವ ಸತತವು ನಾ ಬಯಸಿ, ಅನವರತವು ನಿನ್ನ ಬಿಡದಲೆ ಪೊರೆವೆ. ಅನವರತವು ನಿನ್ನ ಬಿಡದಲೆ ಪೊರೆವೆ. ಮನದನು ಮಾನವ ಆತ ವಿಜಯ ಮನದನು ಮಾನವ ಬಿಡು ಬಿಡು ಪ್ರಿಯ ಸಖ, ಮನದನು ಮಾನವ ಬಿಡು ಬಿಡು ಪ್ರಿಯ ಸಖ. ಮನದನು ಮಾನವ ಬಿಡು ಬಿಡು ಪ್ರಿಯ ಸಖ, ಸಾಧಿಸು ಕಾರ್ಯ ಭಯವೇ ತಗಿ ಸಾಧಿಸೋ ಕಾರ್ಯವ ಭಯವೇ ತಗೆಯೇ, ಸಾಧಿಸೋ ಕಾರ್ಯವ ಭಯವೇ ತಗೆಯೇ, ಕಾತುರವೇ ತಗೆ ವಿಜಯ ವಿಜಯ, ಕಾತುರವೇ ತಗೆ ವಿಜಯ. ಕರದಳು ಗಾಂಡೀವ ಸಿಡಿದಿಗೆಯೋ ದೃಢದೆ ಕರದೊಳು ಗಾಂಡೀವ ಸಿಡಿದಿಗೆಯೋ ದೃಢದೆ, ಎದಗಡದಿರು ಜೋಕೆ ಕಡುದೇರ ಎದಗಡದಿರು ಜೋಕೆ ಕಡುದಿರ ನೀತಿ, ಕಾತುರವೇ ತಗೆ ವಿಜಯ ವಿಜಯ, ಕಾತುರವೇ ತಗೆ ವಿಜಯ ವಿಜಯ. ಮಾಧವ ಪರಮಾತ್ಮ. ಅರ್ಜುನ, ನಿನ್ನೆಯ ಒಳ್ಳೆಯ ಮಾತುಗಳಿಂದಲೇ ನನ್ನನ್ನು ನಿನ್ನ ರಥದ ಸಾರಥಿಯಾಗಿ ಮಾಡಿಕೊಂಡು ಬಿಟ್ಟಿಯಲ್ಲ. ಧನ್ಯನಾದೇನು ಪರಮಾತ್ಮ. ಇರಲಿ. ತವ ಕರುಣೆಯ ಬಲದೆ ಮಾನ್ಯನಾದೆಗಿಂದು ತಮ್ಮ ತವ ಕರುಣೆಯ ಬಲದೆ ಧನ್ಯನಾದನ ಹರಿಯೇ ಧನ್ಯನಾದನ ಪರಮಾತ್ಮ. ಭಕ್ತ,
ಪರಿಪರಿಯ ಪರಿಭವದಿಂದ ಕರೆಗಳು ನೊಂದೇವಯ್ಯ ನಾವು. ಪರಿಹರಿಸಿ ಕಾಯೋ ಪ್ರಭುವೇ ಚರಣಗೊಳಿಸಿದವ ಇಡುವೆ. ಪರಿಹರಿಸಿ ಕಾಯೋ ಪ್ರಭುವೇ ಚರಣಗೊಳಿಸಿದವ ಇಡುವೆ. ಧನ್ಯನಾದೆನ ಹರಿಯೇ ಧನ್ಯನಾದೆನ. ಪರಮಾತ್ಮ ಕದನದೊಳು ಕುರುಪತಿ ಜಯವ ಅದಗಡಿಸಿ ಗೆಲ್ಲುವ ತರುವೆ ನಾವು. ಕದನದೊಳು ಕುರುಪತಿ ಕುಲವ ಅದಗಡಿಸಿ ಗೆಲ್ಲುವ ತರುವೆ ನಾವು. ಮಾಧವನೆ ನೀ ನಮಗೊಲಿಯೇ ಸಾರಥಿಯ ಭಾರವ ವಹಿಸಿದೆಯ. ಮಾಧವನೆ ನೀ ನಮಗೊಲಿಯೇ ಸಾರಥಿಯ ಭಾರವ ವಹಿಸಿದೆಯ. ಧನ್ಯನಾದೆನ ಹರಿಯೇ ಧನ್ಯನಾದೆನ. ಮಾನ್ಯನಾದೆಗಿಂದು ತಮ್ಮ ತವ ಕರುಣೆಯ ಮೊದಲೇ. ಮಾನ್ಯನಾದೆಗಿಂದು ತಮ್ಮ ತವ ಕರುಣೆಯ ಬಲದೆ. ಧನ್ಯನಾದೆನ ಹರಿಯೇ ಧನ್ಯನಾದೆನ ಧನ್ಯನಾದೆನ ಧನ್ಯನಾದೆನ.